ಚೈತ್ರ, ನೀ ಹೇಳುವ ಮಾತು ಸತ್ಯವೇನಮ್ಮ? ಸುಮಾ, ನಾನಂದ್ರೆ ನಿಮ್ಗೆ ಇಷ್ಟವೇ? ಹೌದು, ನೀವಂದ್ರೆ ನನಗೆ ಪಂಚಪ್ರಾಣ. ಐ ಲವ್ ಯು ನವೀನ್. ಸುಮಾ, ನನ್ನ ಜೀವನವೆಂಬ ಬರಡಾದ ಬಾಳಿನಲ್ಲಿ ಬೀಸುವ ತಂಗಾಳಿಯಾಗಿ ಬಂದಿರುವ ನಿನ್ನ ಈ ಪ್ರೀತಿಯನ್ನು ನನ್ನ ಕೊನೆ ಉಸಿರಿರುವವರೆಗೂ ಜೋಪಾನ ಮಾಡುತ್ತೇನೆ. ನಾನು ಕೂಡ ಅಷ್ಟೇ ನವೀನ್. ನಿಮ್ಮ ಹೆಜ್ಜೆಯಲ್ಲಿ ಪ್ರತಿ ಕ್ಷಣವೂ ನಿಮ್ಮ ಜೊತೆಯಾಗೇ ಇರುತ್ತೇನೆ. ಆಯ್ತು ನೋಡಿ, ಇದೇ ಸಂತೋಷದಲ್ಲಿ ನಿಮಗೆ ಸಿಹಿಯಾದ ಪಾಯಸ ಮಾಡ್ತಾ ಇರ್ತೀನಿ ಒಳಗಡೆ, ಆಯ್ತಾ? ಅದೇನೋ ಹೂಗಿ ಎಲ್ಲ ತಂದಿದೀಯಾ, ಕೊಟ್ಟು ಅಣ್ಣ ಫಿಕ್ಸ್ ಮಾಡು, ಬಿಡಬೇಡ. ಆಯ್ತು ತಂಗಿ, ಹೋಗ್ಲಾ ಹೋಗ್ಲಾ? ಸುಮಾ, ಅರ್ಜೆಂಟ್ ಇದೆ, ಹೋಗ್ತೀನಿ ಇರು. ಸುಮಾ, ನನ್ನ ಜೀವನವೆಂಬ ಬರಡಾದ ಬಾಳಿನಲ್ಲಿ ಬೀಸುವ ತಂಗಾಳಿಯಾಗಿ ಬಂದಿರುವ ಈ ನಿನ್ನ ಪ್ರೀತಿಯನ್ನು ನನ್ನ ಕೊನೆ ಉಸಿರಿರುವವರೆಗೂ ಜೋಪಾನ ಮಾಡುತ್ತೇನೆ. ನೋಡಿ, ನನ್ನ ಜೀವನವನ್ನೇ ನಿಮಗಾಗಿ ಮುಡಿಪಾಗಿಡುವೆ. ಎಷ್ಟೇ ಜನ್ಮ ಎತ್ತಿ ಬಂದರೂ ನೀವೇ ನನ್ನ ಪ್ರೇಮದ ದೇವರು. ನೋಡಿ, ನಾನು ನಿಮಗೋಸ್ಕರ ಶಬರಿ ಅಹಲ್ಯ ಹಾಗೆ ಕಾಯಲು ಸಿದ್ಧಳಾಗಿದ್ದೇನೆ. ಪ್ರಿಯೇ, ಅರುಣೋದಯದ ಸಮಯದಲ್ಲಿ ನಮ್ಮ ಆಯ್ತೋಳು ಆಟೋ ಚಾಲಕರು ಕೂಗಿ ಕೂಗಿ ಹೇಳುತ್ತಾರೆ, ನಿಮ್ಮ ಜೋಡಿ ಸುಂದರ ಎಂದು. ತೇಲಾಡುವ ನದಿಯ ತೀರದ ಅಂಚಿನಲ್ಲಿ ಕುಣಿದಾಡುವ ಮೀನುಗಳು ಹೇಳುತ್ತವೆ, ನಿಮ್ಮ ಪ್ರೀತಿಗೆ ಸ್ವಾಗತ ಸುಸ್ವಾಗತ ಎಂದು. ಮುಸ್ಸಂಜೆಯ ಮರದಡಿಯಲ್ಲಿ ತಂಗಾಳಲ್ಲಿ ಕುಳಿತು ಹಸಿರು ಬಣ್ಣದ ಗಿಳಿಮರಿಗಳು ಹೇಳುತ್ತವೆ, ಈ ನೋಡಿ ಯಾರಿರಬಹುದೆಂದು. ನನ್ನೆದೆಯ ಹೃದಯ ಬಡಿತದ ನರನಾಡಿಯಲ್ಲಿ ಪ್ರೇಮದ ಕಾರಂಜಿಯಂತೆ ನಲಿದಾಡುವ ನನ್ನ ಹೃದಯ ಬಡಿತ ಹೇಳುತ್ತೆ, ನಿನ್ನ ಪ್ರೀತಿಯನ್ನು ನಿನ್ನ ಗೆಳತಿಗೋಸ್ಕರ ಮುಡುಪಿಡಿ ಎಂದು. ಇದೇ ನವೀನ್ ಹೀಗೆ ಮಾತಾಡ್ತಾ ಇದ್ದೀರಾ? ನಾನು ನಿಮ್ಮನ್ನ ಪ್ರೀತಿ ಮಾಡಿದ್ದು ನಿಮ್ಮಲ್ಲಿರುವ ಹಡಕ್ಕಾಗಿ ಅಲ್ಲ, ನಿಮ್ಮಲ್ಲಿರುವ ಗುಣಕ್ಕಾಗಿ. ಸುಮಾ, ನಾನು ಜೀವನದಲ್ಲಿ ಬಡವನನ್ನೇ ಪ್ರೀತಿಸಿದೆ ಎಂದೆಂದಿಗೂ ಯೋಚನೆ ಮಾಡುವುದೇ ತಾನೆ. ನೋಡಿ, ಇಷ್ಟು ದಿನ ಬಡತನದಲ್ಲಿ ಬೆಂದಿರುವ ನಿಮ್ಮ ಜೀವನವನ್ನು ಪ್ರೇಮದ ಶೃಂಗಾರ ಕಾವ್ಯವಾಗಿ ನಾ ಕಾಪಾಡುವೆ ನನ್ನ ಅರಸ. ಓ ನನ್ನ ಪ್ರಿಯತಮೇ, ಭಾವಲೋಕದ ಬಣ್ಣದ ಬೀದಿಯಲ್ಲಿ ನಿನ್ನ ಚಿತ್ರ ಬಿಡಿಸುವ ಸಮಯ. ಪ್ರೇಮ ಲೋಕದ ಬಾಗಿಲು ತೆರೆದು ನಿನಗಾಗಿ ನಿನ್ನ ಪ್ರೀತಿಗಾಗಿ ಕಾದು ಕುಳಿತಿತ್ತು. ಈ ಗೆಳೆಯನ ಹೃದಯ ಈ ಬಡವನ ಬಾಳಿಗೆ ಶೃಂಗಾರ ಕವಿದ ಬಂಗಾರ ನೀನು, ಶೃಂಗಾರವಿಲ್ಲದ ಬಡವ ನಾನು. ಈಗ ನಿನ್ನ ಪ್ರೀತಿ ನನಗೆ ಶೃಂಗಾರವಾಗಿದೆ. ಇನ್ನು ಮುಂದೆ ನನ್ನ ಜೀವನ ಬಂಗಾರವೆಂತಾಯಿತು. ಅಬ್ಬಾ, ಇಷ್ಟೊಂದು ವರ್ಣನೆ ಮಾಡುತ್ತಿದ್ದನ್ನು ಕೇಳಿದರೆ ಸಾಕು, ನೀವು ಮುಂದೆ ಕವಿಯಾಗಿ ಬಿಡ್ತೀರೇನೋ ಅನ್ಸುತ್ತೆ. ಸುಮಾ, ನಾ ನೋಡುವ ನೋಟದಲ್ಲಿ ನಿನ್ನದೇ ರೂಪವಿದೆ. ನಾ ನಗುವ ನಗುವಿನಲ್ಲೂ ನಿನ್ನದೇ ಮಗವಿದೆ. ನಾ ಜಪಿಸ ಕನಸಿನಲ್ಲೂ ನಿನ್ನದೇ ಚಿತ್ರವಿದೆ. ನಾ ಬರೆಯುವ ಕವನದಲ್ಲೂ ನಿನ್ನದೇ ಕಾವ್ಯವಿದೆ. ನಾ ಸವಿಯುವ ಜೇನಿನಲ್ಲೂ ನಿನ್ನದೇ ಸಿಹಿ ಇದೆ. ನಮ್ಮ ತೋಟದಲ್ಲಿ ಹರಳುವ ಪ್ರತಿಯೊಂದು ಗುಲಾಬಿಯಲ್ಲೂ ನಿನ್ನದೇ ಅಂದವಿದೆ ಗೆಳತಿ. ಹಿಂದೆ ನೀವು ಕವಿಯಾಗಿ ಬಿಡ್ತೀರಾ ಅನಿಸ್ತಿದೆ ನನಗೆ. ಕವಿಯಾಗುವುದು ಅಷ್ಟೊಂದು ಸುಲಭದ ಮಾತಲ್ಲ ಬಿಡು ಸುಮ. ಓ ನನ್ನ ಪ್ರೇಯಸಿ, ನಮ್ಮಿಬ್ಬರನ್ನು ಒಂದುಗೂಡಿಸಿ ಸೇರಿಸಿದ ಆ ಪ್ರೇಮ ದೇವತೆಯನ್ನು ಸ್ಮರಿಸಿ ಆರಾಧಿಸುತ್ತಾ ನಾವಿಬ್ಬರು ಸೇರಿ ಒಂದು ಸಂತೋಷದ ಹಾಡನ್ನು ಹಾಡೋಣ ಪ್ರಿಯತಮೇ.
ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಹೋಗಿದ್ದ. ಈಗ ತಾನೇ ಬಂದಿದ್ದಾನೆ. ತುಂಬಾ ಶ್ರೀಮಂತಿಕೆಯಲ್ಲಿ ಬೆಳೆದರು ಸರಳವಾದ ಜೀವಿ ನಮ್ಮ ಪ್ರಸಾದ್. ನವೀನ್, ಮಾತಿಗೊಮ್ಮೆ ಶ್ರೀಮಂತನೆಂದು ಏಕೆ ಅಟ್ಟಕ್ಕೇರಿಸುತ್ತಿರುವೆ? ಬಡವ ಶ್ರೀಮಂತನೆಂಬ ಭೇದ ಭಾವಗಳು ನನ್ನಲ್ಲಿಲ್ಲ. ನಾನು ಹಣದಲ್ಲಿ ಸಿರಿವಂತನಾದರೆ ನೀನು ಗುಣದಲ್ಲಿ ಸಿರಿವಂತನಲ್ಲವೇ? ಸದಾ ಕಾಲ ಈ ಗೆಳೆಯನ ಮೇಲೆ ಸ್ನೇಹ ಪ್ರೀತಿ ಇದ್ದರೆ ಅಷ್ಟೇ ಸಾಕಲ್ಲವೇ? ನವೀನ್, ನಿನ್ನ ತಂಗಿಯ ಮದುವೆ ಆಲೋಚನೆ ಮಾಡಿಲ್ಲವೇನೋ? ಅದನ್ನೇ ಯೋಚಿಸುತ್ತಿರುವ ಪ್ರಸಾದ್. ನಾವು ಬಡವರು, ನಮ್ಮ ಸಂಬಂಧ ಬೆಳೆಸಲು ಯಾರು ಮುಂದೆ ಬರುತ್ತಿಲ್ಲ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕಲ್ಲವೇ? ಕಾಲ ಕೂಡಿ ಬರೋವರೆಗೂ ನಿನ್ನ ತಂಗಿಯ ಮನೆಯಲ್ಲೇ ಇಟ್ಟುಕೊಳ್ಳೇನವೇನ್? ಖಂಡಿತ ಇಲ್ಲ ಪ್ರಸಾದ್. ವಯಸ್ಸಿಗೆ ಬಂದವಳ ಹೆಣ್ಣು ಮಗಳನ್ನು ಎಲ್ಲಿವರೆಗೂ ಮನೆಯಲ್ಲಿ ಇಟ್ಟುಕೊಳ್ಳುವುದು? ಇಂದಲ್ಲ ನಾಳೆ ಯೋಗ್ಯವರವನೊಂದಿಗೆ ಕೊಟ್ಟು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಕೊಡುವೆ. ನನ್ನ ಮನದಾಳದ ಮಾತನ್ನು ಈಗಲೇ ನವೀನ ಹತ್ರ ಹೇಳಿಕೊಂಡೇ ಬಿಡಬೇಕು. ನಿನ್ನ ತಂಗಿಯ ನನಗೆ ಕೊಟ್ಟು ಮದುವೆ ಮಾಡುವುದು ಕೇಳೋದು ಇದೇ ಸರಿಯಾದ ಸಮಯ. ನವೀನ್, ನಿನ್ನ ಹತ್ರ ಒಂದು ಕೇಳಲೇ? ಪ್ರಸಾದ್, ನನಗೆ ಹೊಲದಲ್ಲಿ ಕೆಲಸವಿದೆ. ನೀನು ಮನೆಗೆ ಹೋಗಿ ಹೋಳಿಗೆ ಊಟ ಮಾಡುತ್ತಿರು. ನಾನು ಬೇಗನೆ ಬರುತ್ತೇನೆ. ಛೇ, ಎಂತ ಕೆಲಸವಾಯಿತು? ಇರಲಿ, ಮುಂದೊಂದು ದಿನ ಕೇಳಿದರಾಯ್ತು. ಇದಕ್ಕೂ ಮುನ್ನ ಚೈತ್ರನನ್ನು ಒಂದು ಮಾತು ಕೇಳಿದರೆ ಒಳ್ಳೆಯದು. ಚೈತ್ರ, ನೀನು ನನಗಾಗಿ ಅರಳಿ ನಿಂತ ಮಲ್ಲಿಗೆ, ನನಗಾಗಿ ಹುಟ್ಟಿ ಬಂದ ಪ್ರೇಮ ದೇವತೆ. ನಿನ್ನ ಹಾಲು ಜೇನಿಂತ ಮನಸ್ಸಿಗೆ ಮನಸ್ಸು ಹೋತಿರುವ ನಿನಗಾಗಿ ನಾನು ಕಾಯುವೆ ಸಾಯುವವರೆಗೂ. ಪ್ರೀತಿಸುವ ಪ್ರೇಯಸಿಗಾಗಿ ಕಾಯುವುದರಲ್ಲಿ ಸಂತೋಷ ಸಂಭ್ರಮ ಇನ್ನು ಯಾವುದರಲ್ಲಿಲ್ಲ. ನಮಸ್ತೆ ಕರುನಾಡಿಗೆ, ಚಿರಕಾಲ ಇರಲಿ ಈ